ಸರ್ ನಮ್ಮ ಹೆಸರು ಮಾದೇಶ್ ಅಂತ. 15 ವರ್ಷ ಮುಂಚೆ ನಾನು ಒಂದು ಕಂಪನಿಯಲ್ಲಿ ಕೆಲಸಕ್ಕೆ ಹೋಗ್ತಾ ಇದ್ದೆ. ಒಂದು 100 ಕೋಳಿ ನಾನು ಹಳ್ಳಿ ಕಡೆ ಎಲ್ಲ ಪರ್ಚೇಸ್ ಮಾಡ್ಕೊಂಡೆ. ಇವಾಗ ನನ್ನ ಹತ್ರ 100 ಕೋಳಿ ಸ್ಟಾರ್ಟ್ ಮಾಡಿ ಹಿಡಿದು 5,000 ಕೋಳಿ ಗಂಟೆ ಆಯ್ತು. ಮಾರಾಟ ಮಾಡಬೇಕಾದ್ರೆ ನಾನು ಫಸ್ಟ್ ಹೆಣ್ಣು ಕೋಳಿ ಜಾಸ್ತಿ ಮಾಡಿದ್ರೆ ತೂಕ ಬರ್ತಾ ಇಲ್ಲ. ಅದು ಬೇರೆ ಮೊಟ್ಟೆ ಜಾಸ್ತಿ ಕೊಡ್ತವೆ. ಮಾಂಸಕ್ಕೆ ಮಾರಬೇಕಂತ ಬೇರೆ ಮುಂಜಾನೆ ಸ್ವಲ್ಪ ಜಾಸ್ತಿ ಮೇಯಿಸ್ತದೆ. ಇದು ಈ ಫಾರ್ಮಲ್ಲಿ ಇರೋದು ಒಂದು 850 ಕೋಳಿ ಇದೆ. ಫಾರ್ಮಲ್ಲಿ ಇರೋದು ನೋಡಿ ಇವಾಗ 3 ತಿಂಗಳಾಯ್ತು. 1.5 kg ಬರ್ತಾ ಇದೆ. ಇದುವರೆ 1,400 1,600 ಆ ತರ ಬರ್ತಾ ಇದೆ. ಇವಾಗ ಇದರಲ್ಲಿ 1000 ಇತ್ತು, 250 ನೆನ್ನೆಲ್ಲ ಮೊನ್ನೆ ತಗ್ಸಿದೆ ನೋಡಿ. ಈಗಿರೋದು ಇದು ಮಾಂಸಕ್ಕೆ ಹೋಗ್ಬಿಡುತ್ತೆ. ಇದು ಪ್ಯೂರ್ ನಾಟಿ. ಇವಾಗ ಇದ್ರ ಮರಿಗಳನ್ನೇ ನಿಮ್ ಕಸ್ಟಮರ್ ಕೊಡ್ತಾ ಇರೋದು. ಡಿಮ್ಯಾಂಡ್ ಜಾಸ್ತಿ ಇದೆ. ಹಂಗಾಗಿ ನಾವು 2 kg ಗಂಟೆ ಬಿಡಕ್ಕಾಗಲ್ಲ. ಇವಾಗ 100 ರೂಪಾಯಿ ಬರೋ ಜಾಗದಲ್ಲಿ ಒಂದು 20 ರೂಪಾಯಿ ಕಮ್ಮಿ ಬರುತ್ತೆ ಅಂತ ಇಟ್ಕೊಂಡು ಒಂದು 80 ರೂಪಾಯಿ ಬರುತ್ತೆ ಕೆಜಿಗೆ. ಸರಿ ಬಿಟ್ಬಿಡೋಣ ಅನ್ನೋದಕ್ಕೆ ಇವಾಗ ಬಿಡ್ತಾರ. ನಾಟಿಗಳಿಗೆ ಸರ್ ಒಂದೊಂದ್ ಕಡೆ ಒಂದೊಂದು ಡಿಮ್ಯಾಂಡು. ಕೆಜಿ 750 ಗಂಟೆ ಮಾರ್ತಾವ್ರೆ. ಸಿಟಿ ಕಡೆ ಎಲ್ಲ ನೀವು ನೋಡಿದ್ರೆ 750 800 ರೂಪಾಯಿ ಮಾರ್ತಾರೆ ಪ್ಯೂರ್ ನಾಟಿ. 200 ರೂಪಾಯಿ ಮೇಲೆ ಸರ್ 100% ಪ್ಯೂರ್ ನಾಟಿ. ನೀವು ಒಂದ್ಸತಿ ನೀವು ತಗೊಂಡ್ ನಮ್ಮ ಹತ್ರ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ನೀವೇ ನಮ್ ಕಸ್ಟಮರ್ ಆಯ್ತೀರಾ. ಕೃಷಿ ಚಟುವಟಿಕೆ